ಮಾಡ್ಬೇಕಂತ ಆದ್ರ ಹಲ್ಕಟ್ಟನ ಮಕ್ಕಳು ಉಸಾಕ ಏನು ಗೊತ್ತಂತೀನಿ ಕೈಯಾಗ ಒಂದು ಸಿಗರೇಟ್ ಹಿಡಿತಾವ ಚಂದಗೊಂದಾಗ ಎಲ್ಲಿ ಹುಡುಗಿಯರ್ದ್ರ ಅವ್ರಿಗೆ ಲೈನ್ ಹೊಡ್ಕೊತ ಕಣ್ಣು ಹೊಡ್ಕೊತ ಹೋಗ್ತಾವ ಈಗ ಸಂಜೆಗೂ ಸಾಕು ಗಂಟು ಪೂರ್ತಿ ಹೆಂಡ ಕುಡಿದು ಜೋಲು ಹೊಡ್ಕೊತ ಹೇಳಿದ್ರು ಸಂಧ್ಯಾಗ ಬೀಳುತ್ತಾವ ಮೊನ್ನೆ ಏನು ಫಕೀರ್ನ ನೋಡಿನಿ ನನ್ನ ಸ್ವಾಗರಮ್ಮ ಒಂದ ನೆನಪು ಬರಾಕತ್ತೈತಿ ಅಪ್ಪಿ ತಂದೆ ಫಕೀರ್ನ ಏನಾದ್ರು ನಾನು ಮದುವೆ ಯಾಕೆ ನಂದು ನೋಡಿ ಗಾಡಿ ಮುಂದಾಗ್ಬೇಕಂತ ತಿಳಿಬೇಕು ಫಕೀರ್ ಈ ಕಡೆ ಬರಬೇಕಲ್ಲ ಏನ್ರಿ ಭಯವ್ರ ಯಾವ ಕಡೆ ಹೊಂಟ್ರಿ ಏನ್ ಸುದ್ದಿ ನಿಮ್ದು ಆಯ್ತಲ್ಲ ನಮ್ಮ ಉದ್ಯೋಗ ಎರಡು ಬೇಕು ಅಲ್ರಿ ಎರಡು ಬೇಕು ಮೂರು ಸಾಕು ಅನ್ನಕ್ ನೀವ್ ಯಾರ್ರಿ ಡಬ್ಬಿಗಟ್ಲೆ ಎಣ್ಣೆ ಖರ್ಚು ಮಾಡಿ ದುಡಿಯೋರು ನಾವು ಕೊಡವ ಭಗವಂತ ನಿಮ್ಗೆ ಕಿರಿಕಿರಿ ಹೌದಾ ಹುಲಿ ಕಿರಿಕಿರಿ ಮಾಡಿ ಮಗನ ಮರ ಕಟ್ಟ ಮಾಡಿಲ್ಲ ಅಂದ್ರೆ ಮನೆ ತುಂಬಾ ಹಡ ಹಿಡ್ತೀರಿ 60 ಮಕ್ಕಳ ಈಗಿದ್ದ ಮಂದಿಗೆ ಒಂದ್ ಒಪ್ಪತ್ತು ಊಟ ಹಾಕಕ್ ಆಗೋಲ್ಲ ಸರ್ಕಾರಕ್ಕ ಏನ್ ಭಾರಿ ಸರ್ಕಾರಿ ಒಂದ್ ಹಡದವ್ರು ಏನ್ ಕೊಡ್ತೈತಿ ನಿಮ್ ಸರ್ಕಾರ ಅವರ ಮಳೆ ಸರ್ಕಾರ ದವಾಖಾನೆ ಬಂದ ನೋಡು ಒಂದ್ ಹಡದವ್ರಿಗೆ ಹಂಡೆ ಕೊಟ್ಟು ಪುಕ್ಷಟ ಔಷಧಿ ಕೊಡ್ತೀವಿ ಎಲ್ಲ ವ್ಯವಸ್ಥೆನೂ ಮಾಡಿ ವ್ಯವಸ್ಥೆ ಮಾಡ್ತಾ ಇದ್ರಿ ನಿಮ್ಮ ಸರ್ಕಾರ ದವಾಖಾನಿಗೆ ಹೋದ್ರ ಬಲ್ಯಾಕ ಅವ ತಗಣಿ ಕಾಟ ಇಟ್ಟು ಆ ತಗಣಿ ತುಂಬಿ ಸಾಯ ಮನುಷ್ಯ ಒಂದೇದಾಗ ಘಟಕತ್ತದ ಅದು ಒಂದು ಗುಳಿಗೆ ಅಂತೀರಿ ದವಾ ಅಂತೀರಿ ಏನಂತೀರಿ ಸರ್ಕಾರ ಕಳಿಸಿ ಕೊಟ್ಟಿದ್ದೆಲ್ಲ ಮಾರ್ಕೊಂಡು ತಿಂದು ಬಾಡ್ದು ಲಿಸ್ಟ್ ಪಾಟಿ ಬಿಡ್ತೀವಿ ನೋಡು ಗುಳಿಗೆ ತಗೊಂಬ ಔಷಧಿ ತಗೊಂಬ ಅಂತ ಹೇಳಿ ಅಲ್ರಿ ನಿಮ್ಗೆ ನಿಮ್ಮ ಬಿಸಿ ಬಾಯಿ ತುಂಬ ರೊಕ್ಕ ಕೇಳ್ತೀವಿ ಅಲ್ರಿ ನಾವು ಖರ್ಚು ಪಟ್ಟು ಅಂದ್ರೆ ಮಾತಿನ ಅದ್ರಾಗ ಏನೈತಿ ಕೈಯ ಕೋಲ್ ಹಿಡಿದು ಆ ಭಗವಂತ ಬಿಡುವಂದ್ರು ಬಿಡೋ ಪೈಕಿ ಎಲ್ಲ ಕಾಲ್ ನಡುಗುತ್ತಾರ ಹಡೇ ಒಂದೇ ನೋಡಿ ನೀನು ತಿಂಡಿ ಎಬ್ಸ್ಕೊಂಡ ಬಂದ್ರ ನಾನು ಏನು ಮಾಡ್ಲಿ ಬಾಳ ಮಕ್ಕಳ ಹಡಿಬೇಡ್ರು ಅಂತ ಹೇಳೋದು ನನ್ನ ಕೆಲಸ ಇಲ್ಲ ನನ್ನ ಮನಸ್ಸಿಗೆ ಬಂದಾನ ಗುದ್ದವನ ಅಂತಂದ್ರ ಅದನ್ನ ಏನ್ ಹಕೀಕತನ ಇರ್ಲಿ ಅಂತಂಗ ನಿನಗೆ ಮಕ್ಕಳು ಎಷ್ಟು ಅಲ್ಲ ಹುಟ್ಟು ಸತ್ತಿಲ್ಲ ಸುಡುಗಾಡ ಕಂಡಿಲ್ಲ ಇನ್ನೂ ಮದುವಿನ ಆಗಿಲ್ಲ ಅಂದ್ರ ಎಲ್ಲಿಂದ ಬರ್ತಾವ್ರಿ ಮಂಗ್ಯಾರ ಮಕ್ಕಳು ಮಾತಿದ್ರ ಮದುವೆ ಆಗಿಲ್ಲ ಅಂತೆ ಇಷ್ಟೊತ್ತು ನೋಡಿದ್ರೆ ನಾನು ಅಷ್ಟು ಮುಗಿಸ್ತೀನಿ ಇಷ್ಟು ಹಡೆವ ಅಂತೆ ನೀನು ಹಕ್ಕಿಕತ್ತೀನಿ ದೇವ್ರ ಹಳ್ಳಿ ಬಾಯವ್ರ ಇನ್ನೂ ನನ್ನ ಲಗ್ನ ಆಗಿಲ್ಲ ಲಗ್ನ ಆದ್ಮೇಲೆ ದುಡಿತೀನಿ ನೋಡಿ ಹೌದಾ ಇದೇ ಮಾತ ಅಂದ್ರ ಸಣ್ಣ ಮದುವೆ ಮಾಡ್ಕೋ ನಮ್ಮಲ್ಲ ಮದುವೆ ಹುಚ್ಚ ಇದ್ದೀರಿ ಎಂದ ನಿಮ್ಮ ಸಾಮಾನು ನೋಡದ್ರಿ ನನಗೆ ಮದುವೆ ಹುಚ್ಚ ಹಿಡ್ಕೊಂಡ್ಬಿಡಿ ಅಂತ ನಮ್ಮ ಸಾಮಾನು ನೋಡೋದಿಲ್ಲಲ್ರ ಮದುವೆ ಹುಚ್ಚ ಹಿಡಿತಿಲ್ಲ ನಿನಗ ಈಗ ಯಾಕೆ ಮನಸ್ಸಿನಾಗ ಅವನು ಚಿಂತೆ ಮಾಡಿ ಸಣ್ಣಾಗಿ ಸೊರಗಾಕತ್ತಿ ಒಂದ್ ಕೆಲಸ ಮಾಡು ಯಾವ್ದ್ರ ಒಂದು ಚಲೋ ಕನ್ಯಾ ನೋಡಿ ಮದುವೆ ಮಾಡ್ಕೊಂಡು ಬಿಡು ಕನ್ಯಾದ ಕತಿ ಬಹಳ ದೊಡ್ಡದೈತ್ರಿ ಏ ಕುಸ್ತಿ ಎಮ್ಲ್ಯಾ ನಮ್ಮ ಮಗು ಮಾತು ಕೊಟ್ಟು ಮರೆತು ನನ್ನನ್ನು ಒದ್ದು ಹೊರಗೆ ಹಾಕಿ ನನ್ನ ಬಂಗಾರ ಅಂತ ಕಲ್ಲಿನ ನನ್ನಿಂದ ದೂರ ಮಾಡಿದೆ ಅಲ್ಲ ಶಿವ ಮಗನ ಸಿಕ್ಕ ನೋಡ್ತೀನಿ ಮಗನ ನಿನ್ನ ಕಡ್ದು ಹಳ್ಳಿ ಕೂಡ್ತಿಲ್ಲ ಅಂದ್ರೆ ನನ್ನ ಹೆಸರು ಹಳ್ಳಿ ರಂಗ ಎಲ್ಲ ಬೇಕಲ್ಲ ಗೊತ್ತಿಲ್ಲ ಆದ್ರೆ ಇದು ಗಿರಾಕಿ ನಮ್ಮದ ಮಾಮ ಅಯ್ಯಯ್ಯಪ್ಪ ಮಾವ ಅಂತ ಅನ್ಬೇಡ್ರಿ ನನಗೆ ಇನ್ನೂವರೆಗೆ ನಿಮ್ಮಂತ ಹರಿಯೋದು ಹುಡುಗರು ಕನಸಿನ ಸಹಿತ ಮಾವ ಅಂತಂದಿಲ್ರಿ ಎಲ್ಲಿ ಬೇಕಲ್ಲಿ ಹೊಡ್ಕೊತಿ ಎಲ್ಲಿ ಬೇಕಲ್ಲಿ ಹಿಡ್ಕೊತಿಲ್ಲ ಏ ಮಾಮ
ಕಾಯಂ ನಾ ನಿನಗೆ ಮಾಮ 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 ಅಲ್ರಿ ನಾನು ಮಾವ ಅನ್ನಕ್ಕ ನೀವು ಯಾರು ಮೊದಲು ಹೇಳ್ಬೇಕು. ನೀನು ಸ್ವಾದ್ರ ನಾವು ಒಬ್ಬಳ ಮಗಳು ನನ್ನ ಹೆಸರೇನು ಹೇಳು ಅಂದ್ರ ನೀನು ಕುಸ್ತಿ ಯಮನೇನ ಮಗಳ ಮೂರ್ಲೋಕ ಪುಂಡು ಪಚಾರಕಿ ದೋಸ್ತರ ಕಲ್ಲಿ ಹೋಗಿದ್ದೀನಿ ಎಲ್ಲಿ ಮಾಮ ಸಣ್ಣ ಇದ್ದು ನನ್ನ ಬಿಟ್ಟು ಒಂದು ತಾಸನು ಇರ್ತಿದ್ದಿಲ್ಲ ಆದ್ರೆ ಇಷ್ಟು ನಾನು ಬಿಟ್ಟು ಹೋಗಿದ್ದೆ ಅಲ್ಲಿ ಹಗಲತ್ತ ಹಾಡ್ಕೊಂತ ಕಳೀತಿದ್ದೆ ರಾತ್ರಿ ಅಂದ್ರೆ ಗಜ್ರಿ ತಿಂದು ನೀರು ಕುಡ್ದಂಗ ಆಗ್ತಿತ್ತು. ಇನ್ನ ತಡ ಮಾಡೋಂಗ ಗಡಾನ ಗುಡಿಗೆ ಹೋಗಿ ಚಿಕ್ಕಣ್ಣ ಮುಕ್ಕಣ್ಣ ವೈಕುಂಠ ವೈಷ್ಣವ ಅಂತ ಹೇಳಿ ಹಸರಿಟ್ಟು ಬಿಡೋಣ ಹಾಡೋದು. ಅಯ್ಯಯ್ಯ ಸ್ವಲ್ಪ ತಡ್ಕೊಡು ಯಾಕೆ ಉಸಿರ ಮಾಡ್ತಿ ಇನ್ನೇನು ತಡ್ಕೊಂತೆ ಎಷ್ಟು ದಿನ ತಡ್ಕೊಂಡಿದ ಎಷ್ಟು ಆಗೈತಿ ನನಗೆ. ನೀ ಮಾವ ಅಂದ ಮ್ಯಾಗ ನನ್ನ ನರ ಬಿಗಿದು ಮೈ ಕಾದು ಕೆಂಪಾಗಿ ನೀ ಮಾವ ಅನ್ನೋದು ಯಾವ್ದ್ರ ಇಟ್ಟಿಟ್ಟ ಮಾವ ಅಂತಾನೆ. ಯಾಕಂದ್ರ ಸಂತೋಷ ಉಕ್ಕಿ ಹೆಚ್ಚಾಗಿ ವಾಂತಿ ಬಂದಂಗಾಗಿ ಅಂದಂಗಾಗಿ ಒಂದು ಒಳಗಿನ ಒಂದು ಕಂಪನ ಬೇರೆ ಬೇರೆ ಏನು ಮಾಡೋದು ಎಲ್ಲ ಉದ್ರಿ ಇದು ಯಾಕೆ ಅಡಿ ಅಂತ ಗೊತ್ತಾಗದಪ್ಪ ಒಂಥರ ತರ ಯಾವಾಗ ಅಂತ ನೀ ಯಾವಾಗ ಫಾಲೂದ ಐಸ್ ಕ್ರೀಮ್ ತಂದು ಕೊಟ್ಟಿ ಅವಾಗ ಹೇಳ್ದ
ಈಗ ಸಮಾಧಾನ ಆತ್ ನೋಡು. ಯಾಕಂದ್ರೆ ನನ್ನ ಹೆಸರು ನಮ್ಮ ಅಪ್ಪ ಯಾಕೆ ಬದಲಿ ಮಾಡಲ್ಲ ಅಲ್ಲ. ನಿನ್ನ ಗುರ್ತಾಗ್ಬಾರ್ದು ಅಂತ ಹೇಳಿ ಕಲಾವಿದ ಹೆಸರು ತೆಗೆದು ಕಲ್ಯಾಣಿ ಅಂತ ಇಟ್ಟು ಅಲ್ಲ ಇವನು ಜೋಕ್ ಇಷ್ಟು ಕೆಟ್ಟು ಒದ್ದಾಡ್ತೀರ ನೀ ಹೆಣ ಎತ್ಲಿ ಅಲ್ಲ ಇವನು ಜೋಕ್ ಮಾಡ ಅಲ್ಲ ನಿನ್ನ ಹೆಸರು ಕಲ್ಲಿದ್ದಿದ್ದು ತೆಗೆದು ಕಲ್ಯಾಣಿ ಅಂತ ಯಾಕೆ ಮಾಡದ? ಈಗ ಏನಂದನ ನಿನ್ನ ಗುರ್ತ ಹತ್ತು ಬಾಳು ಅಂತ ಹೇಳಿ ನಮ್ಮ ಅಪ್ಪ ಕಲ್ಲೀನ ತೆಗೆದು ಕಲ್ಯಾಣಿ ಅಂತ ಇಟ್ಟ. ಹೌದಲೇ ಜೋಕುಮಾರ ಹೌದಲೇ ಜೋಕುಮಾರ ನೋಡಕಲ್ಲಿ ನಿಮ್ಮ ಅಪ್ಪಗೆ ನಾನು ರಂಗ ಅನ್ನೋದು ಗೊತ್ತಾಗಲ್ಲ. ನಿಮ್ಮ ಅಪ್ಪಗೆ ರಂಗ ಅನ್ನೋದು ನನಗೆ ಗೊತ್ತಾಗ ನಮ್ಮಿಬ್ಬರು ಮದುವೆನೇ ಆಗೋದಿಲ್ಲ. ಅವ ಇಲ್ಲಿಂದ ಓಡ್ ಹೋಗೋದು ಗ್ಯಾರಂಟಿ ನೋಡು. ಯಾಕಂದ್ರೆ ನಿಮ್ಮ ಅಪ್ಪನ ಸುಮ್ಮನೆ ಕೊಂದು ಬಿಡೋಣ ಬಿಡು. ಅವ್ರಕ್ಕೊಂದು ನೀ ಯಾಕೆ ಜೈಲಿಗೆ ಹೋಗ್ತೀವಿ ಹುಮ್ಮರಾಯ ನೋಡಿ ಇಬ್ರು ಕೂಡಿ ನಮ್ಮ ಅಪ್ಪಕ್ಕೆ ಕಾಪಿ ಕೊಟ್ಟ ಪಾಡ ಇಲ್ಲಾಂದ್ರೆ ಓಡ್ ಹೋಗೋದಪ್ಪ ಆಮೇಲೆ ಒಬ್ಬನ ಒದರ್ಕೋತ ಕುಂದ್ರಲಿ. ಅವ ಸುಮ್ಮನೆ ಕುಂದ್ರೆ ಮಗ ಅಲ್ಲವ, ಸುಮ್ಮನೆ ಊಟದಾಗ ವಿಷ ಹಾಕಿ ಬಿಟ್ಟು ಬಿಡೋಣ. ಸಾಕವ ಮಗಳ ಇವನು ಕೂಡ ಓಡ್ ಹೋಗಿಯ ನನಗೆ ಈ ಊಟದಾಗ ವಿಷ ಹಾಕಿ ಕೊಲ್ಲಬೇಕು ಅಂತೀಯ? ಬರ್ರೋ ನಿಮ್ಮ ಮಗನ ಬರ್ರಿ. ಯಾಕೆ ಹೇಳಾತ ಯಾಕೆ ಹೋಗ್ಕೊಡಾಕತ್ತಿ ಹ್ಯಾಂಗ ತಡ್ಕೊಳೆ ಯವ್ವ ನಾನು ಮುಂದೆ ನಿನ್ನ ಕಲ್ಲಿ ಅಂತಲ್ಲ ಎಷ್ಟು ಧೈರ್ಯ ಇರಬೇಕು ಈ ಮಗನಿಗೆ. ಎಂದ ನಿನ್ನ ಮಗಳ ಸಾಮಾನು ತೋರ್ಸಾಳ ಅಂದೇ ನನಗೆ ಧೈರ್ಯ ಬಂದು ಬಿಟ್ಟೈತು. ನೋಡಿದವ ಮಗಳ ನೋಡ್ರಿ ಮಂದಿ ಸಾಮಾನು ತೋರಿಸ್ಬೇಡ ಯವ್ವ ಮಗಳ ಮಂದಿ ಸಾಮಾನು ತೋರಿಸ್ಬೇಡ ಅಂದ್ರೆ ಸಾಮಾನು ತೋರಿಸಿ ಈ ಮಗ ಒಬ್ಬನೇ ನೋಡ್ಕೊಂಡು ನಿನ್ನ ಸಾಮಾನು ನೋಡಿ ತಿಳ್ಕೊಳ್ಳಲ್ಲ ಅಂದ್ರ ಇನ್ನು ಊರಿಗೆ ಬಂದು ನೋಡಿದ್ರ ಏನಾಗುತ್ತಿತ್ತು ನನ್ನ ಪರಿಸ್ಥಿತಿ ಒಯ್ಕೊಳ್ಳೋದಾಗ್ತಿತ್ತು ಅದಕ್ಕೆ ನವಲ್ಲ ಹ್ಯಾಂಗ ತಡ್ಕೊಳ್ಳೆ ಯವ್ವ ಈ ಮಗ ನಾನಿದ್ರೆ ನಿನ್ನ ಕಲ್ಲಿ ಅಂತಾರಲ್ಲ. ಇಲ್ ಬಿಡಪ್ಪ ಶಿಕ್ಷಕರಿಗೆ ಯಾಕೆ ಕೊಡ್ಸಕ್ ಹೋಗಲ್ಲ ಸಾಮಾನ ನೀವು ಯಾರು ಗೊತ್ತೇನ ನಿನ್ನ ತಂಗಿ ಮಗ ಅಂದ್ರ ನನ್ನ ಖಾಸ ಏ ಮಾವ ನಾ ಏನು ಹೊರಗಿನವಲ್ಲ, ಸ್ವಂತ ನಿನ್ನ ಸ್ವಾದ ಅಳಿಯ ರಂಗ. ಹಳೆಯ ಅಂತ ನೀನು ಹೊತ್ತು ಹೊಲ ಹಾಕಿನೋ ಹಳೆಯ ಹೊತ್ತು ಹಾಕಿನಿ ಆದ್ರೂ ನಮ್ಮ ನಕ್ಷತ್ರದ ಹುಟ್ಟದಂಗ ಗಂಟು ಬಿದ್ದಿಯಲ್ಲ ಮಾವ ಅಂತ. ನನ್ನ ಮಗಳಿಗೆ ದೊಡ್ಡ ಸಾಹೇಬರಿಗೆ ಸಾಕು ಕೊಡ್ಬೇಕಂತ ಹೇಳಿ ತವ್ರು ಹೋಗಿ ಸಾಲಿ ಕಲ್ತಿದ್ಲೆ ಏನು ನನ್ನ ಮಗಳು ಉಸಪರಿ ಬನ್ನಿ ಅಂದ್ರೆ ಮಗನ ನಿನ್ ಚಂದ ಆಗಲಿಕ್ಕಿಲ್ಲ ಮಗಳ ಇತ್ತಿ ಕಡೆ ಬಾನಿ ನೀ ಇತ್ತಿ ಕಡೆ ಮಗನ ನೋಡ್ತೀನಿ ನೀ ಇನ್ನು ಏನಾದ್ರು ಮಗಳು ಉಸಪರಿ ಬಂದಿ ಅಂದ್ರ ಸುಮ್ಮ ಕೊಡೋದ ಯಾವ ಮಗಳ ಇವಾಗ ತಂದು ಏನಾದ್ರು ತೋರಿಸ್ಬೇಕಿ ಮಂಗ್ಯ ನನ್ನ ಮಗಳಿಗೆ ನನ್ನ ಜೀವನದಲ್ಲಿ ಕುಡಿದಿರೋ ಮಂಗ್ಯ ಇದು ತಿಳ್ಕೊಳ್ಳೋ ಮಂಗ್ಯ. ಅಪ್ಪ ಅದನ್ನ ಮದುವೆ ಮಾಡ್ತೀವಿ ಏನವ್ವ? ಮದುವೆ ಮಾಡ್ತೀವಿ ಮದುವೆ ಮದುವೆ ಮಾಡ್ತಾರೆ ಯಪ್ಪ ನಾ ಹಿಂಗ ಮಾಡಲೀಗ ನನ್ನ ಗಂಡು ಬೇಕು ನನಗ ನಾ ಹೆಂಗ ಮಾಡಲೀಗ ನನ್ನ ಗಂಡು ಬೇಕು ನನಗ ನಾ ಹೆಂಗ ಮಾಡಲೀಗ ನನ್ನ ಗಂಡು ಬೇಕು ನನಗ ಅವ್ನೂರು ಮಾತು ಕೇಳಿ ನಾನಾದ ಹುತ್ತ ಪ್ಯಾರಿ ಅವ್ನೂರು ಮಾತು ಕೇಳಿ ನಾನಾದ ಹುತ್ತ ಪ್ಯಾರಿ ನಿಮ್ಮವ್ವ ಬೇಕು ನನಗ ನಿಮ್ಮವ್ವ ಬೇಕು ನನಗ ನಾ ಯಾರಿಗೆ ಹೇಳಲಿಲ್ಲ ನಿಮ್ಮವ್ವ ಬೇಕು ನನಗ ನಾ ಯಾರಿಗೆ ಹೇಳಲಿಲ್ಲ. ಹೋಗಲೇ ಮುದಾಡ್ಯ ಯಾವ ದೊಡ್ಡ ಸಾಹಿಬ್ ಕೊಡ್ತೀನಿ ನೋಡ್ತೀನಿ ನಾನು. ನಿನ್ನ ಮಗಳ ಮನಸ್ಸು ಈ ಫಕೀರ್ ಮ್ಯಾಗ ಅನ್ನೋದು ನಿನಗೆಲ್ಲಿ ಖಬರ್ ಐತಿ? ಇನ್ನು 3 ತಿಂಗಳದಾಗ ರಂಬೂಸಿ ಹಾಕಿನ ಬುಟ್ಟಿಗೆ ಹಾಕೊಂಡು 6 ತಿಂಗಳದಾಗ ನಿನ್ನ ಕೈಯಾಗ ಕೂಸು ಕೊಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಹಳ್ಳಿ ರಂಗನೆಲ್ಲ ಹೊಸ ಪಕ್ಕನೆಲ್ಲ ತಿಳ್ಕೊಂಡೆ.